satyam yora pradimahe gatum yajnaya gatum yajna pataye daivi swastirastunaha swastir manushebhyaha purnam jigatum meshajam shanno astu dvipade sham chatushpade Om Shanti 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 Hari Om Shamno Mitra Sham Varunaha Shamno Bhavat Varyama Shamno Indro Brihaspati Shamno Vishnur Urukramaha Namo Brahmane Namaste Vayo Twameva pratyaksham brahmasi Twameva pratyaksham brahma vadishyami Ritam vadishyami Satyam vadishyami Tanma avatu Tanvaktaram avatu Avatu mam avatu vaktaram Om shanti shanti Shantihi Harihi Om Namo Brahmanya Devaya Go Brahmana Hitaya Cha Jagat Hitaya Krishnaya Govindaya Namo Namaha Namo Mahavadanyaya Krishna Prema Pradayate Krishnaya Krishna Chaitanya Namne Gaura Twishe Namaha Vancha Kalpatarubhyascha Kripa Sindhobhya Evacha Patita Nam Pavanebhyo Vaishnavebhyo Namo Namaha Jai Shri Krishna Chaitanya Prabhu Nityananda Shri Advaita Gadadhara Srivasadi Gaur Bhakta Vrinda Hare Krishna Hare Krishna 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 Hare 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 Rama Hare Rama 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 Hare Hare Om Purnamadah Purnamidam Purnat Purnamudachyate Purnasya Purnamadaya Purname Baba Shishyate. Angala Bhashayam Vaktavyam Natu Sanskrita Bhashayam Asmakam Sarve Gramtaha Sanskrita Bhashayam Nihitam Bhavati Sarve Gramtaha Anubad. Nama Vada Krishati Kid. Nama Veda Samskruta Veda Grantagalella Samskruta Bhashayalle Rachisalagide Atto Kimartha Bhashayalla Grantagalu Samskruta Devana Vidhi Ante Samskruta Bhashayalle Ne Aa Bhashayalle Rachisalagide Bhasha Iti Parasparam Vyavaharaha Basha iti parasparam vyavahara. Now, Ubru Samajadali Utike Rebe Kondre, on the Basha Yavasha Kathede. Basha Gyanam Vyakarana Dwarena na Ayati. Basha Yakbal Kendre, Yakarana Hagu Akarana Kalabrodu. Paraspara Ubru, Matarpur Bekakita, the Ki Basha and Ulavisha. Pratamam bhashya jnanam apekshate tadanantaram vyakarana vyakaranasya abhyasah bhavati. Now, what about the Kaliyatu bhashya? Ek matradu a bhashya lal kalitibi. Kramena vagi vyakarana, andre kramar kalitibi. Kramena vagi. Tadanantarane vyakarana kaliyodnao. Sampratam kim samjatam? Samskrita shikshanartam vyakarana abhyasah. Sarvatra prachalanti. Everywhere they study grammar to learn Sanskrit.
ಬೇರೆ ಕಡೆ ಎಲ್ಲ ಏನಾಗುತ್ತೆ ಅಂದ್ರೆ ವ್ಯಾಕರಣ ಮೊದಲು ಹೇಳ್ಕೊಡ್ತಾರೆ, ವ್ಯಾಕರಣ ಕಲ್ತ ಮೇಲೆ ಭಾಷೆ ಕಲೀಲಿ ಅಂತ, ಅದು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಭಾಷೆ ಕಲ್ತ್ಕೊಳ್ಳೋದು ನಾವು ಹಾಗೆ ತದೇವ ಮಹಾನ್ ದೋಷ, ದಟ್ಸ್ ದಿ ಗ್ರೇಟ್ ಫಾಲ್ಸ್. ಆದರೆ ಇರ್ಬೇಕು ಇರಬಾರ್ದು. ನಾವು ಮಕ್ಕಳಿದ್ದಾಗ, ನಾವು ಮಕ್ಕಳಾಗಿದ್ದಾಗ ಭಾಷೆ ಕಲಿತೀವಿ, ಒಂದೆರಡೆರಡು ಪದ ಸೇರಿಸ್ಕೊಂಡು ಹಾಗೆ ಮಾಡ್ಕೊಂಡು ಹೀಗೆ ಮಾಡ್ಕೊಂಡು ಒಟ್ಟಿಗೊಟ್ಟಿಗೆ ಏನೇನು ಪದಗಳು ಸೇರಿಸ್ಕೊಂಡು ತಪ್ಪಾಗಲಿ ಸರಿಯಾಗಲಿ ಕಲ್ತ್ಕೊಡ್ತೀವಿ ಭಾಷೆ. ಅದಾದ ನಂತರನೇ ನಾವು ವ್ಯಾಕರಣ ಗ್ರಾಮರ್ ಅಂತ ಕಲಿಯೋದು. ಅದೇ ರೀತಿ ಸಂಸ್ಕೃತನೂ ಕಲಿಬೇಕು ಅಂತ ಹೇಳ್ತಾ ಇದ್ದಾರೆ. ಕಾರ್ತಿಕ್ ಮಾಸ್ ಸಂಪ್ರಥಮ ಆಗಚ್ಚತಿ, ನಾಳೆಯಿಂದ ವೈಷ್ಣವ ಪಂಚಾಂಗದ ಅನುಸಾರ ಕಾರ್ತಿಕ ಮಾಸ ಪ್ರಾರಂಭವಾಗ್ತಾ ಇದೆ ನಾಳೆಯಿಂದ ಭಾನುವಾರ. ಹಿಂದೂ ಪಂಚಾಂಗ ಕೇವಲ ವೈಷ್ಣವ. ವಿಶೇಷ ಕಿಂ ಅಸ್ತಿ ಕಾರ್ತಿಕ ಮಾಸೇ ಯೆ ಭಕ್ತಿಂ ಕರೋತಿ ತೇಷಾಂ ಲಾಭಃ ಭಕ್ತಿ ಲಾಭಃ ದಶಗುಣ ಅಧಿಕ ವೃದ್ಧಿಃ ಭವತಿ. ಕಾರ್ತಿಕ ಮಾಸದಲ್ಲಿ ಭಕ್ತಿ ಯೋಗದ ಸಾಧನೆ ಮಾಡೋದಾದರೆ, ಕಾರ್ತಿಕ ಮಾಸದಲ್ಲಿ ನಾಳೆ ಪ್ರಾರಂಭವಾಗುವಂಥ ಕಾರ್ತಿಕ ಮಾಸದಲ್ಲಿ ಭಕ್ತಿ ಯೋಗದ ಸಾಧನೆ ಮಾಡೋದಾದರೆ 10 ಹೆಚ್ಚು ಫಲ ಸಿಗುತ್ತೆ. ಪ್ರತ್ಯೇಕವಾಗಿ ಈ ತಿಂಗಳಲ್ಲಿ ಭಕ್ತಿಗೋಸ್ಕರ ಮೀಸಲಾಗಿಡಲಾಗಿದೆ, ರಿಸರ್ವ್ ಫಾರ್ ಭಕ್ತಿ. ಸಂಪೂರ್ಣ ಭಾರತ ಕೃಷ್ಣ ಭಕ್ತಿ ಪ್ರಚಲತಿ ತತ್ತು ಪ್ರಮಾಣಿಕ ವಯಂ ಪಶ್ಯಾಮಃ. ಅನೇಕೈ ಕೃಷ್ಣ ಭಗವತಃ ಮಂದಿರಾನಿ ಸಂತಿ. ಭಗವಂತ ಭಕ್ತಿ ಅಂದರೆ ಯಾವ ರೀತಿ ಮಾಡಬೇಕು ಅಂದರೆ ಕೃಷ್ಣನನ್ನು ಉದ್ದೇಶಿಸಿ ಭಕ್ತಿಯನ್ನು ಮಾಡಬೇಕು. ಉದಾಹರಣೆಗೆ ಭಾಗವತ ಶ್ರವಣ ಮಾಡದಂತೆ, ಬೇರೆ ಬೇರೆ ಕೃಷ್ಣನ ದೇವಾಲಯಗಳಿಗೆ ಹೋಗಿ ಭೇಟಿ ಕೊಡೋದಂತೆ, ಆರಾಧನೆ ಮಾಡೋದಂತೆ, ಕೃಷ್ಣನನ್ನು ಕುರಿತು ಕೃಷ್ಣನಿಗೋಸ್ಕರ ಭಕ್ತಿಯುತ ಸೇವೆಯಲ್ಲಿ ತೊಡಗಿರಬೇಕು ಕಾರ್ತಿಕ ಮಾಸದಲ್ಲಿ. ತಥಾಪಿ ಅನೇಕೈ ಭಕ್ತಜನಾಃ ಅಸ್ಮಿನ್ ಮಾಸೇ ವಿಶೇಷತಃ ವೃಂದಾವನ ಮಥುರ ಕ್ಷೇತ್ರೇ ಗಚ್ಚಂತಿ. ಯತಃ ಯದಿ ತತ್ರ ಗತ್ವಾ ಭಕ್ತಿಃ ಕರಿಷ್ಯತಿ ಅತ್ಯಧಿಕ ಭಕ್ತಿ ಲಾಭಃ ಲಭ್ಯತೆ. ವಿಶೇಷವಾಗಿ ಈ ತಿಂಗಳು ಕಾರ್ತಿಕ ಮಾಸದಲ್ಲಿ ಕೃಷ್ಣನ ಭಕ್ತರು ಮಥುರಾ ವೃಂದಾವನಕ್ಕೆ ಭೇಟಿ ಕೊಡಲಾಗುತ್ತೆ. ಹೌದು, ಮಥುರಾ ವೃಂದಾವನ ಕೃಷ್ಣ ದೇವಸ್ಥಾನ ವೃಂದಾವನಕ್ಕೆ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಅಕಸ್ಮಾತ್ ನಮಗೂ ಅಂತಹ ಸುವರ್ಣ ಅವಕಾಶ ಸಿಗೋದಾದ್ರೆ ಮಥುರಾ ವೃಂದಾವನಕ್ಕೆ ಹೋಗೋದಾದ್ರೆ, ಅಲ್ಲಿ ಇದೇ ರೀತಿ ಸಾಧನೆ ಮಾಡೋದಾದ್ರೆ ಭಗವಂತನ ನಾಮ ಜಪ ಪರಿಕ್ರಮ ಮಾಡೋದು, ಭಾಗವತ ಕೇಳೋದು, ಭಗವಂತನ ಆರಾಧಿಸಿ ಮಾಡೋದಾದ್ರೆ 10 ಜಾಸ್ತಿ ಫಲ ಅಲ್ಲ, ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನಿಮಗೆ ಒಳ್ಳೇದಾಗುತ್ತೆ, ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ. ವೃಂದಾವನ ಕೃಷ್ಣ ಭಗವತಃ ಲೀಲಾಸ್ಥಲಂ ಭವತಿ. ಭಗವಂತ ಶ್ರೀಕೃಷ್ಣ ಅವತರಿಸಿದಾಗ ತನ್ನ ಸಂಪೂರ್ಣ ಬಾಲ್ಯಲೀಲೆಗಳನ್ನು ಪ್ರದರ್ಶಿಸಿದ್ದು ವೃಂದಾವನದಲ್ಲಿ. ಪಂಚಸಹಸ್ರ ವರ್ಷೇಭ್ಯ ಪ್ರಾಕ್ ಯತ್ರ ಕೃಷ್ಣಲೀಲಾ ಸಂಜಾತಂ ಸಾಂಪ್ರತಮಪಿ ಸರ್ವೇ ಸ್ಥಾನಾನಿ ಪ್ರತ್ಯಕ್ಷ ರೂಪೇಣ ದ್ರಷ್ಟುಂ ಶಕ್ನುವಂತಿ ಜನಾಃ. ಹಾಗಂದ್ರೆ ವೃಂದಾವನಕ್ಕೆ ಹೋಗೋದಾದ್ರೆ 5,000 ವರ್ಷಗಳ ಹಿಂದೆ ಭಗವಂತ ಶ್ರೀಕೃಷ್ಣ ಲೀಲೆಗಳನ್ನು ಪ್ರದರ್ಶಿಸಿದಂತಹ ಜಾಗ ಇವತ್ತಿಗೂ ಇದೆ. ಆ ಲೀಲಾ ಸ್ಥಳದ ಪರಿಚಯ ಮಾಡ್ಕೋಬೋದು, ಅಲ್ಲಿಗೆ ಹೋಗಿ ಭೇಟಿ ಕೊಡ್ಬೋದು, ಅಲ್ಲಿ ಭಗವಂತನನ್ನು ನೆನೆಸಿಕೊಂಡು ಅಂತಹ ಲೀಲೆ ಆ ಜಾಗದಲ್ಲಿ ನಡೆದಂತಹ ಪ್ರತ್ಯೇಕ ಲೀಲೆಗಳನ್ನು ಸ್ಮರಿಸಬಹುದು ನಾವು. ವಿಶೇಷತಃ ದೀಪೋತ್ಸವ ಅನಂತರ ದಿನೇ ಗೋವರ್ಧನ ಪರಿಕ್ರಮ ಕೃತೆ ಲಕ್ಷಶಃ ಜನಾಃ ಗೋವರ್ಧನ ಪರಿಕ್ರಮ ಕುರ್ವಂತಿ. ಅಲ್ಲಿ ಗೋವರ್ಧನ ಶಿಬಿರ ಇವತ್ತಿಗೂ ಇದೆ.
ಗೋವರ್ಧನ ಪೂಜೆ ನಡೆಯುವಂತಹ ದಿನ ಲಕ್ಷಾಂತರ ಜನರು ಗೋವರ್ಧನ ಶಿಖರದ ಪರಿಕ್ರಮ ಅಂದ್ರೆ ಪ್ರದಕ್ಷಿಣೆ ಮಾಡ್ತಾರೆ, ಇವತ್ತಿಗೂ ಮಾಡ್ತಾರೆ ಗೋವರ್ಧನ ಪರಿಕ್ರಮ ಅಂತ ಹೇಳ್ತಾರೆ. ಅದಕ್ಕೆ ಪ್ರದಕ್ಷಿಣೆ ಮಾಡೋದು ಆ ಗಿರಿ ಪ್ರದಕ್ಷಿಣೆ. ಕೃಷ್ಣ ಭಗವತಃ ತತ್ಕಾಲೇ ಪ್ರಾಕೃತ್ಯ ಕಾಲೇ ಪ್ರದರ್ಶಿತವಂತಹ ವ್ರಜವಾಸಿನಃ ಕೃತೆ ಯತ್ ಅಹಮೇವ ಗೋವರ್ಧನಃ ಸಾಕ್ಷಾತ್. ಆಗ ಭಗವಂತ ಶ್ರೀಕೃಷ್ಣ 5,000 ವರ್ಷಗಳ ಹಿಂದೆ ಲೀಲೆಗಳನ್ನು ಗೋವರ್ಧನ ಶಿಖರವನ್ನು ಎತ್ತಿ ತನ್ನ ಕೈನಲ್ಲಿ ಸಣ್ಣ ಬೆರಳ ಮೇಲೆ ಇಟ್ಕೊಂಡಾಗ ಕೃಷ್ಣ ಒಂದು ಮಾತು ಹೇಳ್ತಾನೆ, ಈ ಗೋವರ್ಧನ ಶಿಖರಕ್ಕೂ ನನಗೂ ವ್ಯತ್ಯಾಸ ಇಲ್ಲ, ನಾನೇ ಈ ಗೋವರ್ಧನ ಶಿಖರ, ಗೋವರ್ಧನ ಶಿಖರ ನಾನೇ ಅಂತ ಒಂದು ಮಾತು ಹೇಳ್ತಾನೆ. ತದರ್ಥಂ ತದ್ದಿನೇ ದೀಪೋತ್ಸವ ಅನಂತರ ದಿನೇ ಗೋವರ್ಧನ ಉಪಾಸನ ಭವತಿ. ಹಾಗಂದ್ರೆ ಆ ದೀಪೋತ್ಸವ ನಡೆಯುವಂತಹ ದಿನ ಗೋವರ್ಧನ ಶಿಖರಕ್ಕೆ ಅದಾದ ನಂತರದ ದಿನ, ಅದಾದ ನಂತರ ಬರುವಂತಹ ದಿನ ಈ ವಿಶೇಷ ಉತ್ಸವವನ್ನು ನಡೆಸ್ತಾರೆ ಅಲ್ಲಿ. ತದರ್ಥಂ ವೃಂದಾವನಂ ಗತ್ವಾ ಗೋ ಉಪಾಸನಂ ಗೋಪೂಜಾ ಭವತಿ ತದನಂತರ ಗೋವರ್ಧನ ಪರಿಕ್ರಮ ಏಕವಿಂಶತಿ ಕಿಲೋಮೀಟರ್ ತು ಪ್ರಾಚೀನ ನಾಸ್ತಿ ಆಂಗ್ಲಭಾಷಾಯಾಂ ಶಬ್ದಃ ಕಿಂತು ಏಕವಿಂಶತಿ ಕಿಲೋಮೀಟರ್ ದೂರೆ ಪದಭ್ಯಾಂ ದ್ವಾರೇನ ಪದಗಮನೇನ ಜನಾಃ ತಾದೃಶ ರೂಪೇಣ ಭಗವತಃ ಕೃಷ್ಣ ಅರ್ಚನಂ ಕೃಷ್ಣ ಪೂಜಾಂ ಕುರ್ವಂತಿ. ಗೋವರ್ಧನ ಪೂಜೆ ನಡೆಯೋ ದಿನ ಮುಂಚಾನೆ ಗೋ ಪೂಜೆ ಮಾಡ್ತಾರೆ, ಗೋಮಾತೆಗೆ ಪೂಜೆ ಸಲ್ಲಿಸ್ತಾರೆ. ಗೋಮಾತೆಗೆ ಪೂಜೆ ಸಲ್ಲಿಸಿದ ನಂತರ ಆ ದಿನ ಭಗವಂತನ ಕೃಷ್ಣನ ಆರಾಧನೆಯನ್ನು ಆ ಒಂದು ದಿನ ಗೋವರ್ಧನ ಪರಿಕ್ರಮದ ಆ ಗೋವರ್ಧನ ಶಿಖರದ ಪರಿಕ್ರಮ ಅಂದರೆ ಪ್ರದಕ್ಷಿಣೆ ಮಾಡೋದ್ರ ಮೂಲಕ ಕೃಷ್ಣನ ಆರಾಧಿಸುತ್ತಾರೆ. ಆ ಪ್ರದಕ್ಷಿಣೆಯ ಮಾರ್ಗ 21 ಕಿಲೋಮೀಟರ್ ಉದ್ದ ಇದೆ. ಅಂದರೆ ಕೃಷ್ಣನನ್ನು ಆ ದಿನ ಯಾವ ರೀತಿ ಆರಾಧಿಸುತ್ತೇವೆ ಅಂದರೆ ಆ ಗೋವರ್ಧನ ಶಿಖರದ ಪ್ರದಕ್ಷಿಣೆ ಮಾಡೋದ್ರ ಮೂಲಕ ಕೃಷ್ಣನನ್ನು ಆರಾಧಿಸ್ತಾ ಇದ್ದೀವಿ. ಪ್ರಯಾಹ ಜನಾನಾಂ ಕೃತೆ ಪಂಚವಾಷದ್ ಗಂತ ಯಾತ್ರ ಭವತಿ ತತ್ಕಾಲೇ ಭಗವತಃ ಕೃಷ್ಣ ನಾಮ ಜಪಂ ಕೀರ್ತನಮಪಿ ಪ್ರಚಲಂತಿ ತಥಾಪಿ ತದ್ ಮಾರ್ಗೇ ಅನೇಕೇ ಲೀಲಾಸ್ಥಲಾನಿ ಉಪಲಭ್ಯಂತೆ ಯತ್ರ ಯತ್ರ ವಿಶೇಷ ಲೀಲಾ ಅಭೂತ್ 5,000 ವರ್ಷೇಭ್ಯಃ ಪ್ರಾಕ್ ಯಾತ್ರಿಣಃ ಅವರೋಧನಂ ಕೃತ್ವಾ ಕೃಷ್ಣಲೀಲಾ ಶ್ರವಣಂ ಕುರ್ವಂತಿ. ಇದು ಈ ಪ್ರದಕ್ಷಿಣೆ ಮಾಡೋದು ಬಹಳ ವಿಶೇಷವಾದಂಥ ಒಂದು ಸಮಾರಂಭನೇ ಅಂತ ಹೇಳ್ಬೋದು. ಉತ್ಸವದಿಂದ ನಡೆಸ್ಕೊಳ್ತಾರೆ. ಆ ಗೋವರ್ಧನ ಶಿಖರದ ಪ್ರದಕ್ಷಿಣೆ ಮಾಡ್ತಿರುವಾಗ ಅಲ್ಲಲ್ಲಿ ಅಲ್ಲಲ್ಲಿ ಭಗವಂತನ ವಿಶೇಷ ಪ್ರತ್ಯೇಕ ಲೀಲಾ ಸ್ಥಳಗಳಿವೆ. ಆ ಹೋಗ್ತಾ ಇರುವ ಭಕ್ತರು ತಂಡಗಳು ಮಾಡ್ಕೊಳ್ತಾರೆ, ಗುಂಪಾಗಿ ಹೋಗ್ತಾರೆ, ಹೋಗಿ ಅಲ್ಲಲ್ಲಿ ನಿಂತು ಭಗವಂತ ನಡೆಸಿಕೊಟ್ಟಂತಹ ಪ್ರದರ್ಶಿಸಿದಂತಹ 5,000 ವರ್ಷಗಳ ಮುಂಚೆ ನಡೆಸಿ ತೋರಿಸಿದಂತಹ ಲೀಲೆಗಳ ಬಗ್ಗೆ ಆ ಕಥೆಗಳನ್ನು ಕೇಳಿ ತದನಂತರ ಮತ್ತೊಂದು ಜಾಗಕ್ಕೆ ಹೋಗ್ತಾರೆ. ಪ್ರಭು ಚರಣಾಃ ಮಾಂ ಯಂತ್ರಂ ದತ್ತಂ ಅಸ್ಮಿನ್ ಯಂತ್ರಾಯಾಂ ಲಿಖಿತಂ ಅಸ್ತಿ ಚತ್ವಾರಃ ಕಥನಾನಿ ಯತ್ ಪುರಾಣೇಷು ಲಭ್ಯತೆ. ಚತ್ವಾರಃ ಕಥನಾನಿ ಯತ್ ಪುರಾಣೇಷು ಲಭ್ಯತೆ ವಿಶೇಷತಃ ಕಾರ್ತಿಕ ಮಾಸಸ್ಯ ಮಹಿಮಾ ಸಂಬಂಧೆ ಲಿಖಿತಂ ಅಸ್ತಿ. ಚತ್ವಾರ ಮೀನ್ಸ್ ಫೋರ್. ಚತ್ವಾರ ಕಾರ್ತಿಕ ಮಾಸ, ನಾಳೆಯಿಂದ ಪ್ರಾರಂಭವಾಗುವಂಥ ಕಾರ್ತಿಕ ಮಾಸದ ವಿಶೇಷ ಗುಣಗಳನ್ನು 4 ಇದು ಚತ್ವಾರಃ ಕಥನಂ ಲೇಖನಂ ಹಾಂ ಪ್ರಥಮಂ ವದಾಮಿ ಕಿಂ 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 ಅಸ್ತಿ ಶಾಸ್ತ್ರಗಳಲ್ಲಿ ವರ್ಣಿಸಲಾಗಿದೆ.
ಆ ಶಾಸ್ತ್ರಗಳಲ್ಲಿ ಎಲ್ಲೆಲ್ಲಿ ಕಾರ್ತಿಕ ಮಾಸದ ಮಹಿಮೆ ವರ್ಣಿಸಲಾಗಿದೆಯೋ ಇದೆಲ್ಲ ಈಗ ಸ್ಮಾರ್ಟ್ ಫೋನ್ ಯಂತ್ರದಲ್ಲಿ ಕೂಡ ನೋಡ್ಬೋದು, ವೀಕ್ಷಿಸಬಹುದು. ನಾವೆಲ್ಲ ಎಲ್ಲರೂ ಮನೆಗೆ ಹೋಗಿ ಹುಡುಕ್ಬೋದು ಕಾರ್ತಿಕ ಮಾಸದ ಮಹಿಮೆ ಅಂತ ಹುಡುಕಿದ್ರೆ ಅದು ನಮಗೆ ತೋರಿಸುತ್ತೆ. ಗೂಗಲ್ ಸರ್ಚ್ ಮಾಡಿದಾಗ ಏನು ಮಹಿಮೆ ಅಂತ ಗೊತ್ತಾಗುತ್ತೆ. ಪ್ರಥಮ ಲೇಖ ಅಯಂ ಅಸ್ತಿ, ಯದಿ ಕಾರ್ತಿಕ ಮಾಸ ಮಧ್ಯೆ ಕಿಂಚಿತ್ ಭಗವತಃ ಹರಿ ಉಪಾಸನಂ ಕರೋತಿ ತಡಿ ಭಗವಾನ್ ತತ್ ಭಕ್ತಃ ಕೃತೆ ಸ್ವಕೀಯ ಧಾಮಃ ದದಾತಿ. ಅಯಂ ಅರ್ಥಃ ಅಯಂ ಅಸ್ತಿ ಯತ್ ಸಾಲೋಕ್ಯ ಮುಕ್ತಿ ಪಂಚಮುಕ್ತಿ ಭವತಿ ಸಾಲೋಕ್ಯ ಸಾಮೀಪ್ಯ ಸಾಷ್ಟಿ ಸಾರೂಪ್ಯ ಸಾಯುಜ್ಯಂ. ಪಂಚಮುಕ್ತಿ ಮಧ್ಯೆ ಏಕಃ ಮುಕ್ತಿ ಸಾಲೋಕ್ಯ ಮುಕ್ತಿ ಪ್ರದಾನ ಕರೋತಿ ಭಕ್ತಾನಾಂ ಕೃತೆ. ಶಾಸ್ತ್ರದಲ್ಲಿ ಏನಾಗಿ ಹೇಳ್ತಾ ಇದ್ದಾನೆಂದ್ರೆ, ಕಾರ್ತಿಕ ಮಾಸದಲ್ಲಿ ಮಥುರಾ ವೃಂದಾವನಕ್ಕೆ ಹೋಗಿ ಅಲ್ಲಿ ಭಗವಂತನ ನಾಮಸ್ಮರಣೆ ಆಗಲಿ, ನಾಮೋಚ್ಚಾರಣೆ ಆಗಲಿ, ನಾಮಸಂಕೀರ್ತನೆ ಆಗಲಿ, ಲೀಲೆಗಳ ಸ್ಮರಣೆ ಮಾಡೋದಾದರೆ ಭಗವಂತ ನಮಗೆ ತಾನಿರುವಂತಹ ಧಾಮಕ್ಕೆ ಪ್ರವೇಶಿಸುವಂಥ ಅಧಿಕಾರ ಕೊಡ್ತಾನೆ. ಅಂದರೆ ವೈಕುಂಠಕ್ಕೆ ಹೋಗುವಂಥ ಅಧಿಕಾರವನ್ನು ಭಗವಂತ ಕೊಡ್ತಾನೆ. ದ್ವಿತೀಯ ಲೇಖ, ದ್ವಿತೀಯ ಕಥನ, ಯದಿ ಭಗವತಃ ಹರಿ ಮಂದಿರೆ ದೀಪಾರಾಧನಂ ಕರೋತಿ ಅಸ್ಮಿನ್ ಮಾಸೆ ಕಾರ್ತಿಕ ಮಾಸೆ ತಡಿ ಏತೇಷಾಂ ಸರ್ವೇಷಾಂ ಪಾಪಃ ನಷ್ಟಂ ಭವತಿ ತದ್ ಯದಿ ಕಲ್ಪಪರ್ಯಂತಂ ಪಾಪಃ ಕೃತಃ ತಥಾಪಿ ತದ್ ಪಾಪಃ ಸರ್ವಂ ಭಸ್ಮೀಭೂತಂ ಭವತಿ. ಅದು ಮೊದಲನೆಯ ಒಂದು ಬೆನಿಫಿಟ್. ಎರಡನೇದಾಗಿ, ನಮ್ಮ ಹತ್ರ ಮುಂದಾಮಕ್ಕೆ ಹೋಗಲಿಲ್ಲ ಅಂದ್ಕೊಂಡು ಎಲ್ಲಿ ಭಗವಂತ ಶ್ರೀಹರಿ ಕೃಷ್ಣನ ದೇವಾಲಯ ಇದೆಯೋ ಅಲ್ಲಿ ಹೋಗಿ ತುಪ್ಪದ ದೀಪ ಹಚ್ಚಿಸಿದ್ರೆ ಭಗವಂತ ಕೃಷ್ಣನ ದೇವಾಲಯದಲ್ಲಿ ತುಪ್ಪದ ದೀಪ ಹಚ್ಚಿಸಿ ಹೇಗೆ ಬೆಂಕಿ ಉರಿಯುತ್ತೋ ಆ ಬೆಂಕಿಯ ಜ್ವಾಲದಿಂದ ನಾವು ಮಾಡಿರುವಂಥ ಪಾಪಕರ್ಮಗಳೆಲ್ಲ ಉರಿದು ಭಸ್ಮವಾಗ್ಬಿಡುತ್ತೆ. ಎಷ್ಟೋ ಜನರಲ್ಲಿ ಮಾಡಿದಂಥ ಪಾಪಗಳು ಕೂಡ ಕಡಿಮೆ ಆಗ್ಬಿಡುತ್ತೆ, ಭಸ್ಮವಾಗ್ಬಿಡುತ್ತೆ, ಬೂದಿ ಆಗ್ಬಿಡುತ್ತೆ ಅಂತ ಎರಡನೇ ಕಡೆ ಬರೆದಿದ್ದಾರೆ. ಕಾರ್ತಿಕ ಮಾಸದ ಮಹಿಮೆ. ತೃತೀಯ ಕಥನಂ, ಯದಿ ಕಾರ್ತಿಕ ಮಾಸ ಪರ್ಯಂತಂ ಸಂಪೂರ್ಣ ಮಾಸ ಪರ್ಯಂತಂ ದಿನ ಮಧ್ಯೆ ಕೇವಲಂ ಏಕವಾರಂ ಭೋಜನಂ ಕರೋತಿ ತಡಿ ತೇ ಜನ ತೇ ಪುರುಷ ವಾ ಸ್ತ್ರೀಯೋ ವಾ ಕೋಪಿ ಕೀರ್ತಿಮಾನ್ ಶಕ್ತಿಮಾನ್ ತಥಾಪಿ ವೀರ್ಯವಾನ್ ಭವತಿ. ಕೀರ್ತಿಮಾನ್ ಶಕ್ತಿಮಾನ್ ವೀರ್ಯವಾನ್ ಭವತಿ. ಮೂರನೇದು ಟ್ರೈ ಮಾಡ್ತೀರಾ, ಕಾರ್ತಿಕ ಮಾಸದಲ್ಲಿ ಒಂದು ಬಾರಿ ತಿನ್ಬೇಕಷ್ಟೇ, ಒಂದೇ ಬಾರಿ ತಿನ್ನೋದಾದ್ರೆ ಅವರು ಕಾರ್ತಿಕ ಮಾಸ 3 ದಿನ ಅವರಿಗೆ ಕೀರ್ತಿಮಾನ್ ಶಕ್ತಿಮಾನ್ ವೀರ್ಯವಾನ್ ಶಕ್ತಿ ಬರುತ್ತೆ, ಕೀರ್ತಿ ಬರುತ್ತೆ, ಧೈರ್ಯನೂ ಬರುತ್ತೆ ಅಂತ ಅನ್ಸ್ಕೊಳ್ತೀನಿ. ನಾವು ಧೈರ್ಯವಾನ್ ಅನ್ಸ್ಕೊಳ್ತೀನಿ ಕೇವಲ ಒಂದೇ ಬಾರಿ ತಿನ್ನೋದಾದ್ರೆ. ವೀರ್ಯವಾನ್ ಕಿಮಾರ್ಥಂ ಭವಿತವ್ಯ ಇತಿ ಅಪಿ ಚಿಂತನ ಆಯಾತಿ ಮನಸ್ಸಿ ಚಿಂತನ ಆಯಾತಿ ಕಿಮಾರ್ಥಂ ವೀರ್ಯವಾನ್ ಭವಿತವ್ಯ. ಅಂದರೆ ವೀರ್ಯವಾನ್ ಅಂದರೆ ಅರ್ಥ ಏನು ಅಂದರೆ ನಿಮಗೆ ಸ್ವಲ್ಪ ಸಂಶಯ ಇದ್ದರೂ ಇರ್ಬೋದು, ಹೇಗೆ ಧೈರ್ಯ ಉಳ್ಳವನು ಅಂತ ಹೇಗೆ ಅನಿಸ್ಕೊಳ್ತಾನೆ ಅಂತ ಸಂಶಯ ಇದ್ದರೂ ಇರ್ಬೋದು ಕೆಲವರು. ತಸ್ಯ ಉತ್ತರಂ ಅಯಂ ಅಸ್ತಿ, ಅದಕ್ಕೆ ಉತ್ತರ ನಾನು ಕೊಡ್ತೀನಿ. ವೀರ್ಯವಾನ್ ಅಂತ ಯಾರಿಗೆ ಕರೀತಾರೆ ಅಂತ, ಯಥಾ ಕೃಷ್ಣ ಭಗವತಃ ಲೀಲಾ ಕಾಲೇ ಅನೇಕೆ ರಾಕ್ಷಸಾಹ ಅಸುರಾಹ ಕೃಷ್ಣ ಭಗವತಃ ಉಪರಿ ಆಕ್ರಮಣಂ ಕೃತವಂತಃ ತಾದೃಶ ಶತ್ರವಃ ಸಾಂಪ್ರತಮಪಿ ಭವತಿ ಸರ್ವದಾ ಭವತಿ ಸೃಷ್ಟಿ ಕಾಲಸ್ಯ ಆರಂಭ ಕಾಲತಃ ದೇವಾಸುರಯೋಃ
dvayoho janaha tishtanti iha loke. Ye asuraha santi tesham kukarmanaha dushkarmanaha avarodhanartham viryam apekshate. Drishtantam tu hanumataha. Hanumataha vayam janimaha mahayogi maha tejasvi or tatapi viryavan. Hanumataha karyam dushtanam vinashaha. Paritranaya sadhunam vinashaya chadushkritam bhagavataha karyam. Kintu bhaktanam api tat karyam yadakada kartavyam. Arjunaha bhaktaha asit. Kintu teshamapi pravritti. Gitayam, Gita upadeshaha, tadrisha upadeshaha. Shatru nashaha kurvantu bhavantaha. Viryaman bhavatu. Dhairiyam rakshaniyam. Jitva shatrun shabda prayogaha ekadasha adhyaye Bhagavad Gitayam bhavati. ವೀರ್ಯವಾನ್ ಅಂದರೆ ಈ ಸೃಷ್ಟಿನಲ್ಲಿ ಹಸುರರು ಇರ್ತಾರೆ, ಒಳ್ಳೆ ಹಸುರರು ಅಂದರೆ ದೇವತೆಗಳು ಇರ್ತಾರೆ, ಹಸುರರು ಇರ್ತಾರೆ. ಅವರು ಇಬ್ಬರ ನಡುವೆ ಕಳಗ ಅನ್ನೋದು, ಕಳಗ ಅನ್ನೋದು ಎಷ್ಟೋ ಐತಿಹಾಸಿಕ, ಎಷ್ಟೋ ವರ್ಷಗಳಿಂದ ಎಷ್ಟೋ ಯುಗಗಳಿಂದ ನಡ್ಕೊಂಬರ್ತಾ ಇದೆ. ಆದರೆ ಭಕ್ತರ ಪರವಾಗಿ ದೇವತೆಗಳ ಪರವಾಗಿ ನಿಂತು ಯುದ್ಧ ಮಾಡೋರು ಕೆಲವರು ಇರ್ತಾರೆ. ವೀರ್ಯವಾನ್ ಅಂತ ಕರಿತೀವಂಥವ್ರನ್ನ ಧೈರ್ಯವಾಗಿ ಮುಂದೆ ಹೋಗೋದು, ಯುದ್ಧ ಮಾಡೋದು, ಹಸುರನ್ನು ಸೋಲಿಸೋದು, ಎದುರಿಸೋದು. ಎದುರಿಸ್ಬೇಕಂದ್ರೆ ಧೈರ್ಯ ಬೇಕಲ್ಲದೆ, ಧೈರ್ಯ ಬೇಕು, ಶಕ್ತಿ ಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಶಕ್ತಿ ಇದ್ರೂ ಧೈರ್ಯ ಇಲ್ಲದ್ರೆ ಏನು ಉಪಯೋಗ? ಧೈರ್ಯ ಬೇಕು ಅಂತ ಒಂದು ಉದಾಹರಣೆ ಅರ್ಜುನ. ಇನ್ನೊಂದು ಉದಾಹರಣೆ ಹನುಮಂತ. ಹನುಮಂತನಿಗೂ ಅಂತಹ ಒಂದು ವಿಶೇಷವಾದಂಥ ಧೈರ್ಯ ಇತ್ತು, ಶಕ್ತಿ ಕೂಡ ಭಗವಂತ ಪ್ರಸಿದ್ಧ ಕೊಟ್ಟಿದ್ದ. ಸೊ ಇಂಥದ್ದು ಈ ಪ್ರಪಂಚದಲ್ಲಿ ಒಳ್ಳೇದಕ್ಕೋಸ್ಕರ, ಭಕ್ತರಿಗೋಸ್ಕರ ಎದ್ದು ನಿಂತು ಧೈರ್ಯವಾಗಿ ನಿಂತು ಮಾತಾಡೋರಿಗೆ ವೀರ್ಯವಾನ್ ಅಂತ ಹೇಳ್ತಾರೆ. ಚತುರ್ಥ ಕಥನಂ, ಅಂತಿಮ ಕಥನಂ ಅತ್ರ. ಯೇ ಕಾರ್ತಿಕ್ ಮಾಸೇ ಗೀತ ಪಾರಾಯಣಂ ಕುರ್ವಂತಿ, ಭಗವದ್ಗೀತ ಪಾರಾಯಣಂ ಕುರ್ವಂತಿ, ತೇಷಾಂ ಮೋಕ್ಷ ನಿಶ್ಚಿತಂ ಭವಿಷ್ಯತಿ, ತೇಷಾಂ ಪುನರ್ಜನ್ಮ ನ ಭವಿಷ್ಯತಿ. ಯಾರಾದರೂ ಕಾರ್ತಿಕ ಮಾಸದಲ್ಲಿ ಭಗವದ್ಗೀತೆಯನ್ನು ಓದೋದಾದರೆ ಅವ್ರಿಗೆ ಮತ್ತೆ ಪುನರ್ಜನ್ಮ ಅನ್ನೋದು ಇರೋದಿಲ್ಲ, ಭಗವಂತನ ಧಾಮದಕ್ಕೆ ಹೋಗಿ ಸೇರಿಕೊಳ್ತಾರೆ ಯಾರಾದರೂ ಈ ಕಾರ್ತಿಕ ಮಾಸದಲ್ಲಿ ಭಗವದ್ಗೀತೆ ಓದೋದಾದರೆ. ಗೀತಾ ಮಹಾತ್ಮ್ಯೆ ಅಯಂ ಕಥನಂ ಅಸ್ತಿ, ಗೀತಾ ಸುಗೀತಾ ಕರ್ತವ್ಯ ಕಿಮನ್ಯೈ ಶಾಸ್ತ್ರ ವಿಸ್ತರೈಹಿ, ಯಹ ಸ್ವಯಂ ಪದ್ಮನಾಭಸ್ಯ ಮುಖ ಪದ್ಮಾನ್ ವಿನೀಶ್ರಿತ. ಭಗವದ್ಗೀತಾ ಸಾಕ್ಷಾತ್ ಪದ್ಮನಾಭ ಭಗವತಃ ಕೃಷ್ಣಸ್ಯ ಉಪದೇಶ. ತದರ್ಥಂ ತತ್ ಉಪದೇಶ ವಯಂ ನ ಕೇವಲಂ ಶ್ರೋತವ್ಯಂ, ಕಿಂತು ತಸ್ಯ ಉಪದೇಶ ಪಾಲನೀಯಂ ಅಸ್ಮಾಕಂ ಜೀವನೆ ಆನೇತವ್ಯಃ. ಭಗವತಃ ಮಾರ್ಗದರ್ಶನ ಪಾಲನೀಯಮೇವ ಅಸ್ಮಾಕಂ ಕರ್ತವ್ಯಂ. ಗೀತಾ ಸುಗೀತಾ ಕರ್ತವ್ಯ, ಯದಿ ಗೀತಾ ಪಾರಾಯಣಂ ನ ಕುರ್ಮಃ ಕಥಂ ತತ್ ಉಪದೇಶ ಶಿಕ್ಷಣೀಯಂ ತದಪಿ ಅಸಂಭವಂ. ಈಗ ಭಗವದ್ಗೀತಾ ಓದಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಭಗವದ್ಗೀತಾ ಯಾಕೆ ಓದಬೇಕು ಅಂದರೆ ನಮಗೆ ಭಗವದ್ಗೀತೆಯ ಜ್ಞಾನ ಅತಿ ಅವಶ್ಯಕತೆ ಇದೆ, ಅನಿವಾರ್ಯವಾದಂಥ ಈ ಜ್ಞಾನ ನಾವೆಲ್ಲರೂ ಪಡ್ಕೊಳ್ಬೇಕು. ಬೇಕು ಅಂದರೆ ಓದೋಣ, ಬೇಡ ಅಂದರೆ ಬೇಡ ಅನ್ನಬಾರ್ದು. ಭಗವದ್ಗೀತೆಯ ಜ್ಞಾನ ಸರ್ವರಿಗೂ ಎವ್ರಿಬಡಿ ಶುಡ್ ನೋ ಆಲ್ ದ ಟೈಮ್, ಅಂದರೆ ಎಲ್ರಿಗೂ ಗೊತ್ತಿರಬೇಕು. ಈ ಭಗವದ್ಗೀತೆಯ ಜ್ಞಾನ ಇಲ್ಲದೆ ನಾವು ಜೀವನ ನಡೆಸೋದು ಕೆಲವೊಮ್ಮೆ ವ್ಯರ್ಥ ಆಗ್ತಿರುತ್ತೆ. ಭಗವದ್ಗೀತೆ ಖಂಡಿತವಾಗಿ ನಾವು ಸೂಕ್ಷ್ಮವಾಗಿ ಓದಿ ಅದನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಕಾಲ ಅಲ್ಪ, ತಥಾಪಿ ಕರ್ತವ್ಯದ್ವಯಂ ಕಾರ್ತಿಕ ಮಾಸೇ ಉಲ್ಲೇಖ ಭವತಿ. ಪ್ರಥಮಂ ಕಿಂ ವದತಿ,
Paritoshikam, gift. Angala Bhashayam, gift. Paritoshikanam Madhye Deepadanam Shrestha Paritoshikam Bhavati. Tadrisha Sadrisha Paritoshikam Nasti. Tasya Artaha Ayamasti. Kartika Mase Bhagavataha Krite Deepadanam Eva Kartavyaha. Tat Deepadanam Asmakam Sarve Mandireshu. Tadrisha Abhyasa Prachalati. Atra Vi Bhavet Hamna Jane. Yataha Aham Alpama Ayami. Dvitiya Varam. Eka Varam Agatam. Kasmin Chit Varshavya Praknasma. Tadvi Kartik Vase Nasit. Kintu Sarve Sham Krite. Ye ayant ye agachanti iska mandireshu kartika mase visheshatah sayankale prati vyaktihi krite deepa vyavastha bhavati yatah sarve swakiya deepadana kartum shaknuvanti. Bhagavanta kartika masadalli nam devalayakke krishnana devalayakke pratibhagisuva devasthanakke bandu ದೀಪ ತುಪ್ಪ ದೀಪ ಹಚ್ಚಿ ತೋರಿಸಿದ್ದೇನೆ ಭಗವಂತ ತನಗೆ ನಾವೇನೋ ಕೊಡುಗೆ ಕೊಡ್ತಾ ಇದ್ದೀವಿ ಅನ್ಕೊಳ್ತಾನಂತೆ ನಾವು ಕೊಡುಗೆ ಕೊಡ್ತಾ ಇದ್ದೀವಿ ಭಗವಂತನಿಗೋಸ್ಕರ ಅಂತ ಅನ್ಕೊಳ್ತಾನೆ. ಸೊ ಇಸ್ಕಾನ್ ದೇವಾಲಯಗಳಲ್ಲಿ ಪ್ರತ್ಯೇಕವಾಗಿ ಸಂಧ್ಯಾ ಸಮಯದಲ್ಲಿ ಬಂದವರಿಗೆಲ್ಲ ಇಂಥ ಒಂದು ದೀಪದಾನ ಅಂದರೆ ದೀಪ ಆರಾಧನೆ ಮಾಡುವಂಥ ಒಂದು ವ್ಯವಸ್ಥೆ ಮಾಡಿಕೊಡ್ತೀವಿ. ಅದು ಶುಲ್ಕ ಇಲ್ಲದೆ ಬಂದವರಿಗೆಲ್ಲ ಅಂತ ಒಂದು ವ್ಯವಸ್ಥೆ ಮಾಡಿಕೊಟ್ಟಿರ್ತೀವಿ. ಪ್ರತ್ಯೇಕವಾಗಿ ಸಾಯಂಕಾಲದ ಸಮಯಕ್ಕೆ ಹೋಗಿ ನಾವು ಕೂಡ ದೀಪ ಹಚ್ಚಿಸ್ಕೊಂಡು ಭಗವಂತನಿಗೆ ತೋರಿಸಿದ್ರೆ ಬಹಳ ಒಳ್ಳೇದಾಗುತ್ತೆ, ಭಗವಂತನಿಗೆ ಕೊಡುಗೆ ಕೊಡ್ತಾಗುತ್ತೆ. ಎಲ್ಲರೂ ಮಾಡಬೇಕು ಅಂತ ಹೇಳ್ತಾ ಇದ್ರು, ಎಲ್ಲರೂ ಮಾಡಬೇಕು ಇದನ್ನ ಅಂತ ಹೇಳ್ತಾ ಇದ್ರು. ಅಂತಿಮೇ ಏ ಶಾಸ್ತ್ರ ಸಮ್ಮತ ಶಾಸ್ತ್ರ ಶಿಕ್ಷಿತ ವ್ರತಾನಿ ಪಾಲನಂ ಕುರ್ವಂತಿ ಕಾರ್ತಿಕ ಮಾಸೆ ತೇ ಭಕ್ತಃ ಸರ್ವೇ ತೀರ್ಥಸ್ಥಲ ಸ್ನಾನವತ್ ಪುಣ್ಯಂ ಲಭ್ಯಂತೆ. ತರಿ ಕಾರ್ತಿಕ ಮಾಸಸ್ಯ ವ್ರತ ಪಾಲನಸ್ಯ ಮಹಿಮಾ ತಾದೃಶ ಭವತಿ. ಮತ್ತೊಂದು ವಿಶೇಷವಾದಂಥ ಫಲ ನಮಗೇನು ಸಿಗುತ್ತೆ ಅಂದರೆ ಕಾರ್ತಿಕ ಮಾಸದ ವ್ರತ ಮಾಡೋದ್ರಿಂದ, ವ್ರತ ಏನಪ್ಪ ಅಂದರೆ ಭಗವದ್ಗೀತ ಪ್ರತಿದಿನ ಓದೋದಂತೆ, ನಮ್ಮ ಭಗವಂತನ ದಿವ್ಯ ನಾಮ ಸ್ಮರಣೆ ಮಾಡೋದಂತೆ, ಪ್ರತ್ಯೇಕ ಒಂದಿಷ್ಟು ನಿರ್ದಿಷ್ಟ ಸಂಖ್ಯೆ ತುಪ್ಪ ದೀಪ ಹಚ್ಚೋರು ಅಂತಾರೆ. ಯಾವುದೋ ರೀತಿ ಒಂದು ವ್ರತ ಮಾಡೋದಾದರೆ ನಾವು ನಮ್ಮ ದೇಶದಲ್ಲಿದ್ದಂತಹ ಪ್ರತಿ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಿ, ಪುಣ್ಯ ನದಿಗೆ ಹೋಗಿ, ಪುಣ್ಯ ತೀರ್ಥಕ್ಕೆ ಹೋಗಿ, ಅಲ್ಲಿಗೆ ಹೋಗಿ ಭೇಟಿ ಕೊಟ್ಟು ಸ್ನಾನ ಮಾಡಿ ಬಂದಂತಹ ಫಲ ಸಿಗುತ್ತೆ. ಎಲ್ಲಿಗೂ ಹೋಗಬೇಕಾಗಿಲ್ಲ, ಪಕ್ಕದಲ್ಲಿರೋ ಇಸ್ಕಾನ್ ದೇವಸ್ಥಾನಕ್ಕೆ ಹೋಗಿ ಕೀರ್ತನೆ ಭಾಗವಹಿಸಿ ತುಪ್ಪ ದೀಪ ಹಚ್ಚಿ ಭಗವದ್ಗೀತೆ ಓದಿ ಹರೇ ಕೃಷ್ಣ ಜಪ ಮಾಡಿದ್ರೆ ಎಲ್ಲ ಕಡೆ ಇರುವಂತಹ ಪುಣ್ಯಕ್ಷೇತ್ರಗಳು ಪುಣ್ಯಧಾಮಕ್ಕೆ ಹೋಗಿ ಅಲ್ಲಿ ಸ್ನಾನ ಮಾಡಿಕೊಂಡು ಭೇಟಿ ಕೊಟ್ಟು ಹೋದಾಗ ನಮ್ಗೆ ಎಷ್ಟು ಪುಣ್ಯ ಸಿಗುತ್ತೋ ಅದು ಇಲ್ಲೇ ನಮ್ಮನೆ ಪಕ್ಕದಲ್ಲೇ ಸಿಗುತ್ತೆ ಅಂತ ಹೇಳ್ತಾರೆ. ಸಮಾಪ್ತಿ ಪ್ರವಚನ ಸಮಾಪ್ತಿ ವಚನಾನೆ ಈಗ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಹರೇ ಕೃಷ್ಣ ಹರೇ ಅಂದರೆ ಅದ್ಯ ಮಯ ಅಭಿಷೇಕ ದರ್ಶನೇನ ಮಹಾನ್ ಆನಂದ ಅನುಭೂತ ತತ್ ವಕ್ತವ್ಯ ಮಾಸಿ. ನಾನು ಇವತ್ತು ಅಭಿಷೇಕ ಮಾಡಿದೆ ಭಗವಂತನಿಗೆ, ಬಹಳ ಖುಷಿಯಾಯಿತು, ಬಹಳ ಸಂತೋಷವಾಯಿತು ಭಗವಂತನಿಗೆ ಆ ಅಭಿಷೇಕ ಸೇವೆಯಲ್ಲಿ ಭಾಗವಹಿಸಿದೆ ನಾನು ಅಂತ ಹೇಳ್ತಾ ಇದ್ದೇನೆ. ಆಶಾ ಅಸ್ತಿ ಅಸ್ಯ ಮಂದಿರಸ್ಯ ಪ್ರವೃತ್ತಿ ವರ್ಧತಾಂ. ಇದೇ ಮಾತು ಹೇಳ್ತಾ ಇದ್ದಾರೆ, ಇನ್ನೂ ಇದೇ ಥರ ಮುಂದಕ್ಕೆ ಹೋಗ್ತಾ ಇರಲಿ ಈ ದೇವಸ್ಥಾನ, ಬಹಳಷ್ಟು ಪ್ರಗತಿಯನ್ನು ನೋಡಲಿ. ನಮ್ಮ ದೃಷ್ಟಿಯಲ್ಲಿ ದೇವಸ್ಥಾನದ ಪ್ರಗತಿ ಅಂದರೆ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಇರಬೇಕು, ಭಕ್ತರು ಯಾವತ್ತೂ ನನ್ನಾಗ್ತಾ ಇರಬೇಕು. ಮೆನಿ ಡಿವೋಟೀಸ್, ಮೆನಿ ಹ್ಯಾಪಿ ಡಿವೋಟೀಸ್ ಆ್ಯಂಡ್ ಮೆನಿ ಫೆಸ್ಟಿವಲ್ಸ್. ಇದೇ ರೀತಿ ಮತ್ತಷ್ಟು ಉತ್ಸವಗಳನ್ನು
ಸಂಭ್ರಮವಾಗಿ ಆಚರಿಸ್ತಾ ಇರಬೇಕು. ಎಲ್ಲರ ಮುಖದಲ್ಲೂ ನಗ್ನಗ್ತಾ ಅವ್ರು ಬಂದು ಭಗವಂತನ ಸೇವೆಯಲ್ಲಿ ತೊಡಗಿರಬೇಕು. ಇದು ನಡೀಲಿ ಅಂತ ಹಾರೈಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೆ. ನಮ್ಮ ದೇವಸ್ಥಾನದ ಕಡೆಯಿಂದ, ಇಸ್ಕಾನ್ ದೇವಸ್ಥಾನದ ಕಡೆಯಿಂದ, ನರಸಿಂಹ ಗಿರಿಜಾರಿ ದೇವಸ್ಥಾನದ ಕಡೆಯಿಂದ ಶ್ರೀಮಾನ್ ಬಾಸು ಘೋಷ್ ಪ್ರಭು ಅವರಿಗೆ, ಅವರು ಧರ್ಮಪತ್ನಿ ಅವ್ರ ಪತ್ನಿಯವರು ಬಂದಿದ್ದಾರೆ, ಸ್ತ್ರೀಯವರು ಬಂದಿದ್ದಾರೆ, ನಮ್ಮ ತಮ್ಮೆಲ್ಲರ ಪರವಾಗಿ ನಮ್ಮ ವಂದನೆಗಳನ್ನು ಅರ್ಪಿಸಿ ಜೋರಾಗಿ ಹರೇ ಕೃಷ್ಣ ಮಹಾಮಂತ್ರ ಒಂದು ಸತಿ ಹೇಳೋಣ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಮತ್ತೊಂದು ವಿಷಯ ಅವ್ರು ಹೇಳಿಲ್ಲ, ನಾನು ಹೇಳ್ತಾ ಇದ್ದೀನಿ. ಕಾರ್ತಿಕ ಮಾಸದಲ್ಲಿ, ಕನಿಷ್ಠ ಪಕ್ಷ ಕಾರ್ತಿಕ ಮಾಸದಲ್ಲಿ ಎಲ್ಲರೂ ಸಸ್ಯಾಹಾರಿಗಳಾಗಿದ್ದಾರೆ. ಮಾಂಸ ಏನಕ್ಕೂ ಯಾವ ಕಾರಣಕ್ಕೂ ಮಾಂಸ ಮೊಟ್ಟೆಗಿಟ್ಟೆ ಅನ್ನೋದು, ಮೀನು ಮಾಂಸ ಮುಟ್ಟಬಾರ್ದು ನೋಡಬಾರ್ದು. ಏಕ ಅನ್ಯ ಅಪಿ ಅಸ್ ದಾಮೋದರ ಅಷ್ಟಕ ಪ್ರತಿದಿನ ಪತನೀಯಂ ಪ್ರತಿದಿನ. ದಾಮೋದರ ಅಷ್ಟಕ ಅಂತ ಒಂದು ಎರಡು ಶ್ಲೋಕಗಳಿವೆ, ಅದನ್ನು ಕೂಡ ನಾವು ಪ್ರತಿನಿತ್ಯ ಸಂಜೆ ತುಪ್ಪ ದೀಪ ಹಚ್ಚಿದಾಗ ಅದನ್ನು ಹಾಡಬೇಕು. ಸಸ್ಯಾಹಾರಿಗಳು ಆಗಿರ್ಬೇಕು. ಓಕೆ, ಥ್ಯಾಂಕ್ ಯು ವೆರಿ ಮಚ್. ಈಗ ಒಂದು ಸ್ವಲ್ಪ ಅನೌನ್ಸ್ಮೆಂಟ್ಗಳಿವೆ, ಅನುಗ್ರಹಿತ ಅನುಗ್ರಹಿತ. ಹರೇ ಕೃಷ್ಣ.